ವಿಕಸನ ಟಿವಿಗೆ ಸ್ವಾಗತ. ನಾನು ಅರುಣ್ ಕಿರಿಮಂಜೇಶ್ವರ. ಪುತ್ತೂರಿನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಂಗಸಂಸ್ಥೆಯಾದಂತಹ ವಿವೇಕಾನಂದ ಪಾಲಿಟೆಕ್ನಿಕ್ ಕಾಲೇಜ್ನ ವತಿಯಿಂದ ಉದ್ಯೋಗ ನೈಪುಣ್ಯ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಫಲಾನುಭವಿಯಾದಂತಹ ಆದರ್ಶ್ ವಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರೊಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯವನ್ನು ಹೇಳ್ಬೋದು? ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಆದರ್ಶ ವಿ ಅಂತ. ನಾನು ಮೂಡೋಡಿಯಲ್ಲಿ ವಾಸವಾಗಿರುತ್ತೇನೆ. ಕಳೆದ 26 ವರ್ಷದಿಂದ ನಾನು ಇಲ್ಲಿ ವಾಸವಾಗಿದ್ದೇನೆ. ನನ್ನ ತಂದೆ ಹೆಸರು ಸುಬ್ರಹ್ಮಣ್ಯ ಭಟ್ ವಿ, ತಾಯಿ ಸರ್ವೇಶ್ವರಿ, ಹಾಗೂ ನನ್ನ ಮಿಸೆಸ್ ಸುಮಿತ್ರ, ನಾವು 4 ಜನ ಈ ಮನೆಯಲ್ಲಿ ವಾಸವಾಗಿದ್ದೇವೆ. ಹಾಗೂ ನಾನು ಸ್ವಯಂ ಪ್ರೇರಿತನಾಗಿ ಹೊಸ ಉದ್ಯೋಗವನ್ನು, ದೇವಕಾರ್ಯ ಆಹಾರ ಘಟಕವನ್ನು ನಾನು ಮೂಡೋಡಿಯಲ್ಲಿ ಶುರು ಮಾಡಿದ್ದೇನೆ. ಉದ್ಯೋಗ ನೈಪುಣ್ಯ ತರಬೇತಿ ಬಗ್ಗೆ ನನ್ನ ಸ್ನೇಹಿತನ ಮೂಲಕ ನನಗೆ ಮಾಹಿತಿ ಸಿಕ್ಕಿತು. ಹಾಗೂ ನಾನು ಅದರ ನಂತರ ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಅದನ್ನು ಅಲ್ಲಿ ಹೋಗಿ ನೋಂದಾಯಿಸಿಕೊಂಡೆ. ನೋಂದಾಯಿಸಿಕೊಂಡು ನಾನು ಆಹಾರ ಘಟಕ, ಆಹಾರ ಉತ್ಪನ್ನದ ಬಗ್ಗೆ ನಾನು ಅಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡೆ. ಶಿಬಿರದಲ್ಲಿ ನನಗೆ ಅಲ್ಲಿ ನಮಗೆ ವಿವೇಕಾನಂದ ಇದು ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ತುಂಬ ಸಪೋರ್ಟಿವ್ ಸಿಕ್ಕಿತ್ತು. ಹಾಗೂ ಅಲ್ಲಿ ನಮಗೆ ತರಬೇತುದಾರರಾದ ಕೃಷ್ಣ ಕೆದ್ಲಾಯರ್ ಅಂತ ಇದ್ದರು. ಅವರ ಅಂಡರಲ್ಲಿ ನಮಗೆ ಹಲವಾರು ಬಗೆಯ ಆಹಾರ ಉತ್ಪನ್ನವನ್ನು ಹೇಗೆ ಮಾಡಬೇಕು ಹಾಗೂ ಅದರ ಬಗ್ಗೆ ಅವರು ಕೆಲವು ಇದನ್ನು ನಮ್ಮ ಆಹಾರ ಉತ್ಪಾದನೆಯನ್ನು ನಮ್ಮ ಕೈ ಮೂಲಕ ಮಾಡಿಸಿಬಿಟ್ಟು ನಮಗೆ ತರಬೇತಿ ನೀಡಿದರು. ಹಾಗೂ ಬಹಳ ಸ್ಪೋರ್ಟಿವ್ ಆಗಿ ನಮಗೆ ಅಲ್ಲಿ ತರಬೇತಿ ಸಿಕ್ಕಿತ್ತು. ಹಾಗೂ ಆ ಈ ತರಬೇತಿಯಿಂದ ಆಗಿ ನನಗೆ ಒಂದು ಸ್ವ ಉದ್ಯೋಗ ಮಾಡಬೇಕು ಅಂತೇಳುವ ಒಂದು ಸ್ಫೂರ್ತಿ ಸಿಕ್ಕಿತ್ತು. ಹಾಗೂ ಇದನ್ನು ಆಯೋಜಿಸಿದ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಹಾಗೂ ಪಾಲಿಟೆಕ್ನಿಕ್ ಹಾಗೂ ಉದ್ಯೋಗ ನೈಪುಣ್ಯ ಶಿಬಿರ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಈ ಮೂಲಕ ತಿಳಿಸ್ತೇನೆ. ಕಳೆದ 1 ವರ್ಷ ಈಗ ನನ್ನ ಸ್ವ ಉದ್ಯೋಗ ಘಟಕ ಶುರು ಮಾಡಿ 1 ವರ್ಷ 2 ತಿಂಗಳಾಯಿತು. ನಾನು ಇದಕ್ಕೆ ದೇವಕಾರ್ಯ ಅಂತ ಒಂದು ನಾಮಕರಣ ಮಾಡಿಬಿಟ್ಟು ಆಹಾರ ಘಟಕವನ್ನು ಶುರು ಮಾಡಿದ್ದೆ. ನಾನು ಇಲ್ಲಿ ಏನೆಂದರೆ ಮಧ್ಯಾಹ್ನದ ಊಟದ ವ್ಯವಸ್ಥೆ, ರಾತ್ರಿ ಊಟದ ವ್ಯವಸ್ಥೆ ಮೊದಲನೇದಾಗಿ ಶುರು ಮಾಡಿದೆ. ನಾನು ಊಟ ಶುರು ಮಾಡುವಾಗ ಸಾಧಾರಣ 10-15 ಊಟ ನನಗೆ ಇತ್ತು ಪುತ್ತೂರಲ್ಲಿ. ಹಾಗೂ ಜಸ್ಟ್ ಇದರಿಂದಾಗಿ ಕೆಲವು ಈಗ ಬಾಯಿಂದ ಬಾಯಿಗೆ ಹೋಗಿಬಿಟ್ಟು ಈಗ ಸದ್ಯದ ಪರಿಸ್ಥಿತಿ ನಾನು ಮಧ್ಯಾಹ್ನ ಸಾಧಾರಣ 80-85 ಊಟ ನಾನು ಗ್ರಾಹಕರಿಗೆ ನೀಡ್ತಾ ಇದ್ದೇನೆ. ಹಾಗೂ ರಾತ್ರಿ 20-25 ಊಟ ನಾನು ನೀಡ್ತಾ ಇದ್ದೇನೆ. ಹಾಗೂ ಬೆಳಗ್ಗೆ 40-45 ಜನರಿಗೆ ನಾನು ಉಪಹಾರ ಸೇವೆಯನ್ನು ನೀಡ್ತಾ ಇದ್ದೇನೆ. ಇದರಲ್ಲಿ ಏನಂದರೆ ಮಧ್ಯಾಹ್ನದ ಊಟದಲ್ಲಿ ಏನಂದರೆ ಒಂದು ಪಲ್ಯ, ಸಾರು, ಸಾಂಬಾರು, ಅನ್ನ, ಬೆಳ್ತಿಗೆ ಬೇಕಾದವರಿಗೆ ಬೆಳ್ತಿಗೆ, ಕುಚ್ಚಿಲು ಬೇಕಾದವರಿಗೆ ಕುಚ್ಚಿಲು, ಮಜ್ಜಿಗೆ ಉಪ್ಪಿನಕಾಯಿ, ಮೆಣಸು, ಹಾಗೂ ಯಾರಿಗೆ ಮೊಸರು ಬೇಕೋ ಅವರಿಗೆ ಮೊಸರನ್ನು ಸಹ ನೀಡುತ್ತೇನೆ. ಆ ಉದ್ಯೋಗ ತರಬೇತಿಯಿಂದ ಆಗಿ ನನಗೆ ಒಂದು ಸ್ಫೂರ್ತಿ ಸಿಕ್ಕಿತು. ಆ ಸ್ಫೂರ್ತಿ ಹಾಗೂ ನನ್ನ ಇಲ್ಲೇ ನನ್ನ ಒಬ್ಬ ಗ್ರಾಹಕ ಬಂದು ನನ್ನ ಮನೆಗೆ ಬಂದು ನನ್ನ ಹತ್ರ ಕೇಳಿದರು, ನೀನು ಸ್ವಂತ ಉದ್ಯೋಗ ನನಗೆ ಮನೆಗೆ ನಾನು ಈಗ ಯಾಕೆಂದರೆ ಆಹಾರ ಉತ್ಪತ್ತಿಯಿಂದ ನನ್ನ ಮನೆಯಲ್ಲಿ ಸ್ವಂತ ಮನೆಗೆ ನನಗೆ ಸ್ವಲ್ಪ ಸಾಂಬಾರು, ಅನ್ನ, ಸಾರು ಮಾಡಿಕೊಡ್ಬೋದಾ ಅಂತೇಳಿ. ಈ ಇದರಿಂದಾಗಿ ನನಗೆ ಏನಾಯಿತು ಅಂತೇಳಿದರೆ, ಯಾಕೆ ನಾನು ನನ್ನದೇ ಆಗ ಸ್ವಂತ ಆಗಿ ಇಡೀ ಪುತ್ತೂರಲ್ಲಿ ಎಷ್ಟೋ ಜನ ಇರ್ಬೋದು, ಹಾಗೂ ನನ್ನ ಸ್ವಂತ ಕಾಲು ಮೇಲೆ ನಿಲ್ಲಕ್ಕೆ ಇದೇ ನನಗೆ ಒಳ್ಳೆ ದಾರಿ ಅಂತೇಳಿಬಿಟ್ಟು ನಾನು ಆ ಇದರ ಸ್ಫೂರ್ತಿಯಿಂದಾಗಿ ನಾನು ಸ್ಟಾರ್ಟ್ ಮಾಡಿದ್ದೆ ಇದನ್ನು. ವಿವೇಕಾನಂದ ಪಾಲಿಟೆಕ್ನಿಕ್ ಕಾಲೇಜ್ ಆಯೋಜಿಸಿದಂತಹ ಉದ್ಯೋಗ ನೈಪುಣ್ಯ ತರಬೇತಿ ಶಿಬಿರದ ಇನ್ನೊಬ್ಬರು ಫಲಾನುಭವಿ ಚೇತನ ವಿವೇಕ್ ಅವರು ನಮ್ಮೊಟ್ಟಿಗಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ ಹೆಗ್ಡೆ ಉರ್ಲಂಡಿ. ಇವರು ನನ್ನ ಯಜಮಾನರು, ವಿವೇಕ್ ಹೆಗ್ಡೆ ಅಂತೇಳಿ. ನಾವು ಉದ್ಯೋಗ ನೈಪುಣ್ಯ ಶಿಬಿರ ಅಂದರೆ ಆತ್ಮನಿರ್ಭರ ಅಡಿಯಲ್ಲಿ ನಡೆಯುವಂಥ ಉದ್ಯೋಗ ನೈಪುಣ್ಯ ಶಿಬಿರವನ್ನು ನಾನು ಉಜಿರೆಯಲ್ಲಿ ಪಡೆದುಕೊಂಡದ್ದು. 1 ವಾರದ ಶಿಬಿರವನ್ನು ಅಲ್ಲಿ ಪಡೆದುಕೊಂಡೆ. ಅಲ್ಲಿ ನಾನು ಫುಡ್ ಟೆಕ್ನಾಲಜಿ ವಿಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಫುಡ್ ಟೆಕ್ನಾಲಜಿ ವಿಭಾಗವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತೇಳಿದರೆ, ನಮ್ಮದು ಮೊದಲೇ ಕ್ಯಾಂಟೀನ್ ಇದ್ದ ಕಾರಣ ಇದಕ್ಕೆ ಉಪಯೋಗ ಆಗುತ್ತೆ ಅಂತೇಳಿ ಫುಡ್ ಟೆಕ್ನಾಲಜಿ ಆಯ್ಕೆ ಮಾಡಿಕೊಂಡಿರ್ತೇನೆ. ಅದರಲ್ಲಿ ಚಿಪ್ಸನ್ನು ನಾನು ಮುಖ್ಯವಾಗಿ ತಗೊಂಡಿದ್ದೇನೆ, ಚಿಪ್ಸ್ ತಯಾರಿ ಮಾಡೋದು ಅಂತೇಳಿ. ಯಾಕಂದರೆ ಪುತ್ತೂರಲ್ಲಿ ಲೈವ್ ಆಗಿ ಚಿಪ್ಸ್ ಎಲ್ಲಿ ಮಾಡ್ತಾ ಇಲ್ಲ, ಇಲ್ಲಿ ಲೈವ್ ಆಗಿ ಮಾಡಲಿಕ್ಕೆ ನನಗೆ ಉಪಯೋಗ ಆಗ್ತದೆ ಅಂತೇಳಿ ಪ್ರಯತ್ನ ಮಾಡಿದ್ದೇನೆ. ಈಗ 1 ವರ್ಷ ಆಯಿತು. ದಿನಕ್ಕೆ 10-15 ಕೆಜಿ ಚಿಪ್ಸ್ ಮಾರಾಟ ಆಗ್ತದೆ. ನಮ್ಮ ಮೊದಲ ಆದಾಯ 2-3 ಸಾವಿರ ಇತ್ತು. ಈಗ 3-8 ಸಾವಿರ ತನಕ ನಮ್ಮ ಆದಾಯ ಇದೆ. ಈಗ ಮೊನ್ನೆ 1 ವಾರದಿಂದ ತನ್ಮಯ್ ಚಾರ್ಟ್ಸ್ ಅಂತೇಳಿ ಪ್ರಾರಂಭ ಮಾಡಿದ್ದೇನೆ. ಅದು ಫುಡ್ ಟೆಕ್ನಾಲಜಿ ಇದ್ದಂಥ ಟ್ರೈನಿಂಗೆ. ಇದರಿಂದ ನಮ್ಮ ಮುಖ್ಯವಾಗಿ ನಮ್ಮ ಸಾಲಗಳು ಇದೆಲ್ಲ ನಿಧಾನವಾಗಿ ಸರಿಯಾಗ್ತಾ ಇದೆ. ನನ್ನ ಯಜಮಾನರ ಸಪೋರ್ಟ್ ಮುಖ್ಯ ಇದೆ ಇದರಲ್ಲಿ. ಹಾಗೆ ಉದ್ಯೋಗ ನೈಪುಣ್ಯ ಶಿಬಿರವನ್ನು ಪ್ರಾರಂಭ ಮಾಡಿದಂಥ, ಆತ್ಮನಿರ್ಭರದಲ್ಲಿ ಪ್ರಾರಂಭ ಮಾಡಿದಂಥ ಮೋದಿಜಿಯವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ವಿವೇಕಾನಂದ ಪಾಲಿಟೆಕ್ನಿಕ್ನವರಿಗೆ, ಅವರಿಗೆ ಮುಖ್ಯವಾಗಿ ಧನ್ಯವಾದ. ಅವರು ಇದನ್ನು ನಮ್ಮೆಲ್ಲರಿಗೂ ಒಂದು ಉಪಯೋಗವಾಗಲಿ ಅಂತ ಪ್ರಾರಂಭ ಮಾಡಿರ್ತಾರೆ. ಇನ್ನೊಂದು ನಾನು ಮುಖ್ಯವಾಗಿ ಹೇಳಬೇಕು, ಚಿಪ್ಸೇ ಮಾಡಬೇಕು ಅಂತ ಯಾಕೆ ಅಂತ ಹೇಳಿದರೆ, ಉದ್ಯೋಗ ನೈಪುಣ್ಯ ಶಿಬಿರದಲ್ಲಿ ತರಬೇತಿ ಪಡೆದಂಥವ್ರ ಹತ್ರ ನಾನು ಚಿಪ್ಸ್ ಮಾಡೋದು ಹೇಗೆ ಅಂತ ಕೇಳಿದ್ದೆ ಮೊದಲೇ, ನನಗೆ ಹೇಳಿಕೊಡಿ ನಾನು ಮಾಡ್ತೇನೆ ಅಂತ. ಅವರು ನನಗೆ ನಿಜವಾಗಿ ಮಾಹಿತಿ ಕೊಟ್ಟಿರಲಿಲ್ಲ. ಇಲ್ಲಿ ಉದ್ಯೋಗ ನೈಪುಣ್ಯ ಪುತ್ತೂರಲ್ಲಿ ಆದಾಗ ನನಗೆ ಹೇಳೂ ಇರಲಿಲ್ಲ, ನನಗೆ ತುಂಬ ಆತ್ಮೀಯರು ಹೇಳಲಿಲ್ಲ ಇಲ್ಲಿ ಉಂಟು ಟ್ರೈನಿಂಗ್ ಬನ್ನಿ ಅಂತೇಳಿ. ಹೇಗೆ ಚಿಪ್ಸ್ ಮಾಡೋದು ಅಂತ ಕೇಳಿದೆ, ಅದನ್ನು ನನಗೆ ಹೇಳಿಕೊಡಲಿಲ್ಲ. ನನಗೆ ಅದೇ ಒಂದು ಚಾಲೆಂಜ್ ಬಂತು, ನಾನು ಚಿಪ್ಸ್ ಮಾಡಲೇಬೇಕು, ಸೇಲ್ ಮಾಡಲೇಬೇಕು ಅಂತೇಳಿ. ಅದನ್ನು ತಗೊಂಡು ನಾನು ಮಾರಾಟ ಮಾಡಿದೆ.
ತುಂಬ ಉಪಯೋಗವಾಗಿದೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಇನ್ನು ಶಿಬಿರದ ಬಗ್ಗೆ ಹೇಳಬೇಕಂದ್ರೆ, ಒಂದು ವಾರ ಶಿಬಿರ ಇತ್ತು. ನಾನು ಇಲ್ಲಿಂದ ಪುತ್ತೂರಿಂದ ಉಜಿರೆಗೆ ಹೋಗಿ ಬರ್ತಾ ಇದ್ದೆ. ನಾನು ಬೇರೆ ಒಂದು ಪಾತ್ರದ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿಂದ ಡೈಲಿ ಹೋಗಿ ಬರ್ತಾ ಇದ್ದೆ. ಒಳ್ಳೆ ರೀತಿಯ ಟ್ರೈನಿಂಗ್, ನಮ್ಮ ಫ್ಯಾಮಿಲಿ ಮನೆಗೆ ಹೋದಾಗೆ ಇತ್ತು. ಅಲ್ಲಿ ಮಾರ್ಗದರ್ಶನ ಕೊಟ್ಟವರು, ತರಬೇತುದಾರರು ಎಲ್ಲ ಉತ್ತಮ ರೀತಿಯ ಮಾರ್ಗದರ್ಶನ ಕೊಟ್ಟಿರ್ತಾರೆ. ತರಬೇತಿಯನ್ನು ಒಳ್ಳೆ ರೀತಿಯಲ್ಲಿ ನೀಡಿದ್ದಾರೆ. ಜೈನ್ ರೆಸ್ಟೋರೆಂಟ್ನ ಸಂತೋಷ್ ಜೈನ್ ನನಗೆ ಚಿಪ್ಸಿನ ಬಗ್ಗೆ ಮಾಹಿತಿ ಕೊಟ್ಟದ್ದು, ಒಳ್ಳೆ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ. ಆನಂತರ ನಾನು ತುಂಬ ಸಲ ಕಾಲ್ ಮಾಡಿದ್ದೇನೆ ಅವರಿಗೆ, ಹೇಗೆ ಮಾಡಬೇಕು, ಎಣ್ಣೆ ಪಸೆ ನಿಲ್ತಾ ಇದೆ ಹೇಗೆ, ಅದೆಲ್ಲ ಹೇಳಿಕೊಟ್ಟಿದ್ದಾರೆ. ಮತ್ತು ಅರವಿಂದ ಸರ್ ಮತ್ತು ರಾಜೇಶ್ ಅಣ್ಣ ಅಂತ ಅವರಿಬ್ಬರು ನಮಗೆ ಪ್ರಾಯೋಜಕರಾಗಿದ್ದರು, ಒಳ್ಳೆ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ. ಹಾಗೆ ಅವರಿಗೂ ಧನ್ಯವಾದಗಳು, ತುಂಬ ಧನ್ಯವಾದ. ನೋಡಿದ್ರಲ್ಲ ವೀಕ್ಷಕರೇ, ಇದು ವಿವೇಕಾನಂದ ಪಾಲಿಟೆಕ್ನಿಕ್ ಕಾಲೇಜ್ ನೀಡಿದಂತಹ ಉದ್ಯೋಗ ನೈಪುಣ್ಯ ತರಬೇತಿ ಶಿಬಿರದ ಫಲಾನುಭವಿಗಳ ಮನದಾಳದ ಮಾತು. ಭರವಸೆಯ ಭವಿಷ್ಯಕ್ಕಾಗಿ ವಿಕಸನ ಟಿವಿ, ಪವರ್ಡ್ ಬೈ ವಿಸಿ ಜರ್ನಲಿಸಂ.